ಒಂದು ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತು, ಇವಾಗ ಕೊರೋನಾ ಟೈಮು, ನೆಗಡಿ ಬರಂಗಿಲ್ಲ, ಕೆಮ್ಮು ಬರಂಗಿಲ್ಲ, ಗಂಟ್ಲು ನೋವು ಬರಂಗಿಲ್ಲ, ಬೇಗ ಭಯ ಪಟ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀರಾ. ಹಾಸ್ಪಿಟ್ಲಲ್ಲಿ ನಿಮಗೆ ನೆಗಡಿ ಬರಂಗಿಲ್ಲ, ಕೆಮ್ಮು ಬರಂಗಿಲ್ಲ, ನಿಮ್ಗೆ ಕೊರೋನಾ ಬಂದ್ಬಿಟ್ಟಿದೆ ಅಂತ ಭಯ ಪಡಿಸ್ಬಿಡ್ತಾರೆ. ಅದಕ್ಕೆ ನೀವು ಈ ನೆಗಡಿನ ಕೆಮ್ಮನ್ನ ಮನೆಯಲ್ಲೇ ಹೇಗೆ ಸರಿಪಡಿಸ್ಕೊಳ್ಳೋದು ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಹೋಮ್ ರೆಮಿಡಿನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಕಷಾಯ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. 1 ಗ್ಲಾಸಷ್ಟು ನೀರು, ಅರ್ಧ ಗ್ಲಾಸಷ್ಟು ಹಾಲು, 1 ಇಂಚ್ ಶುಂಠಿ, 1 ಏಲಕ್ಕಿ, 1/2 ಟೀ ಸ್ಪೂನ್ ಮೆಣಸು, 2 ಚಿಟಿಕೆಯಷ್ಟು ಅರಿಶಿನ, 4 ಲವಂಗ, 5 ಮೆಂತ್ಯೆ, ರುಚಿಗೆ ತಕ್ಕಷ್ಟು ಕಷಾಯನ ಬೆಳಗ್ಗೆ ರಾತ್ರಿ ಮಾಡಿಕೊಂಡು ಕುಡಿಬೇಕು. ಅದು ಊಟ ಆದಮೇಲೆ ಮಲಗೋಕ್ಕಿಂತ ಮುಂಚೆ ಈ ಕಷಾಯನ
ಬಿಸಿ ಬಿಸಿಯಾಗಿ ಮಾಡಿಕೊಂಡು ಕುಡಿಬೇಕು ಫ್ರೆಂಡ್ಸ್. ನಾನು ಯಾಕೆ ಈ ವಿಡಿಯೋಲಿ ನಿಮಗೆ ಈ ಕಷಾಯ ಮಾಡೋದು ಹೇಳ್ಕೊಟ್ಟೆ ಅಂದರೆ, ನನಗೂ ಅಷ್ಟೇ ನಮ್ಮ ಮಮ್ಮಿ ಯಾವಾಗಾದರೂ ನೆಗಡಿ ಕೆಮ್ಮು ಬಂದಾಗ ಈ ಕಷಾಯ ಮಾಡಿಕೊಡ್ತಾರೆ. ನನಗೆ ಈ ಕಷಾಯ ಕುಡ್ದಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ನನಗೆ ಈ ನೆಗಡಿ ಕೆಮ್ಮೆಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ನಾನು ನಿಮಗೆ ಈ ಕಷಾಯ ಮಾಡೋದನ್ನು ಹೇಳ್ಕೊಟ್ಟಿದ್ದು. ಫ್ರೆಂಡ್ಸ್, ನಿಮ್ಗೆ ಈ ಕಷಾಯ ಇಷ್ಟ ಆಗಿದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್.